ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಟಗರು ಫಾರ್ಮ್ ಚಾನಲನ್ನು. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ನೋಡ್ಬೋದು ನೀವು, ಟಗರು ಫಾರ್ಮ್ ಇದೆ. 16 ಮರಿಗಳು ಅದಾವೆ, ಹೊಸದಾಗಿ ತಂದಿವೆ 16 ಮರಿಗಳು ನೋಡ್ಬೋದು ನೀವು. ಈ ನಮ್ಮ ಚಾನಲ್ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಡೈಲಿ ವಿಡಿಯೋಸ್ ಬೇಕಂದರೆ ಎಲ್ಲರೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಹಾಗೆ ಏನಾದರೂ ಮಾಹಿತಿ ಇದ್ದರೆ ಕೆಳಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಡೈಲಿ ಯಾವ ಥರ ಇವಕ್ಕೆ ಫುಡ್ಸ್ ಹಾಕೋದು, ಏನೇನು ಮೇಂಟೆನೆನ್ಸ್ ಮಾಡ್ತೀವಿ ಅನ್ನೋದು ವಿಡಿಯೋ ಮಾಡಿ ನಾವು ಡೈಲಿ ಅಪ್ಡೇಟ್ ಮಾಡ್ತೀವಿ ಫ್ರೆಂಡ್ಸ್. ಹೇಗಿದೆ ನೋಡ್ರಿ ಮರಿಗಳು ಯಾವ ಟೈಪ್ ಇದಾವೆ ಅಂತ. ಬಿಳಿವು ಜಾಸ್ತಿ ಅದಾವೆ, ಬೂದು ಬಣ್ಣದ ಕಡಿಮೆ ಅದಾವೆ. ಎಲ್ಲ ಥರ ವೆರೈಟಿ ಮರಿಗಳು ಅದಾವೆ ಇದ್ರಾಗ. ಎಳಗದ ಮರಿಗಳು